ಇವತ್ತು ಮುಂಜಾನೆ 32 ಲಕ್ಷ ರೂಪಾಯಿ ಇರೋ ಗಾಡಿ ಒಳಗೆ 3 ಇಂಚಿನ ಪಾಸ್ ತೋರಿಸಿ 32 ಕಿಲೋಮೀಟರ್ ದೂರದಲ್ಲಿರೋ ಶಾಪುರಕ್ಕೆ ಹೊಂಟಿವಿ. ನಾನು ಮತ್ತು ನನ್ನ ಸಂಗಟ ನಮ್ಮ ದೋಸ್ತರು ಬರ್ಲಾಕೈತಾರ. ನೋಡೋಣ ಬರ್ರಿ ಇವತ್ತಿನ ಮೆನ್ ಬ್ಲಾಗ್ ಹೆಂಗಿರುತ್ತಂತ. ಶಾಪುರಕ್ಕೆ ಬಂದು ಏನು ಮಾಡ್ಬೇಕಂತ ತಲೆ ಓಡಲಿಲ್ಲ. ಅದಕ್ಕೆ ನಮ್ಮ ದೋಸ್ತನ ತಲೆ ಒಗ್ಗೇಸಿಂದ ಕಟಿಂಗ್ ಮಾಡೋರು ಕೈಯಾಗ ಕೊಟ್ವಿ. ಕಟಿಂಗ್ ಮಾಡಿಸ್ಕೊಂಡು ಬಿಲ್ ಪೇ ಮಾಡಿ ಶಾಪುರದಲ್ಲಿರುವ ಸೂಪರ್ ಬಾಜಾರ್ ಹತ್ರ ಬಂದ್ವಿ. ಅಲ್ಲಿ ನಮ್ಮ ದೋಸ್ತ ಜಿಗಿಟ್ ಪಟ್ಟಿ ತಗೊಂಡ. ಯಾಕೆ ತಗೊಂಡ ಗೊತ್ತಿಲ್ಲ. ನಾನೊಂದು ಬೂಸ್ಟ್ ತೊಗೊಂಡೆ. ಮತ್ತು 6 ಇಂಚಿನ ಬಿಲ್ ಹರ್ಕೊಂಡು 3 ಇಂಚಿನ ಸಿಗರೇಟ್ ಸೇದಿ ನಾವು ಹೊಂಟಿವಿ ಬಸ್ ಸ್ಟ್ಯಾಂಡ್ ಕಡೆ. ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಾದ್ರೆ ನಮಗೆ ಒಂದು ಬೋರ್ಡ್ ಕಾಣಿಸ್ತು. ಅದರಲ್ಲಿ ಏನು ಬರುತ್ತೆ ಅಂದರೆ ಕಸ ಹಾಕೋ ವಾಹನಗಳಿಗೆ ಪ್ರಯಾಣವಿಲ್ಲ ಅಂತ. ಅಲ್ಲಿಂದ ಸೀದಾ ಬಸ್ ಸ್ಟ್ಯಾಂಡ್ ಒಳಗೆ ಬಂದ್ವಿ. ನಮ್ಮ ದೋಸ್ತ ಹುಡುಗಿ ಕೊಡಕ್ಕೆ ರೋಸ್ ಹಿಡ್ಕೊಂಡು ಕುಂತಿದ್ದ. ಆದರೆ ಬಸ್ ಸ್ಟ್ಯಾಂಡಿಗೆ ಯಾರೂ ಇರಲಿಲ್ಲ. ಹುಡುಗಿಯರೇ ಇಲ್ಲದೆ ಇರೋ ಬಸ್ ಸ್ಟ್ಯಾಂಡಲ್ಲಿ ನಾವಿರೋದು ಯಾಕಂತ ಬೇರೆ ಕಡೆಗೆ ಹೊಂಟಿವಿ. ಅಷ್ಟೊತ್ತಿಗೆ ಹಸುವಾಗಿತ್ತು. ನಮ್ಮ ದೋಸ್ತ ಒಂದೂವರೆ ಮೇವು ಆರ್ಡರ್ ಮಾಡಿದ. ಆ ಮೇವನ್ನ ನಾವು ತಿಂದ ಗೇಸಿಂದ ಹೊಟ್ಟೆ ತುಂಬಿಸ್ಕೊಂಡು ಒಂದು ಬಕೆಟ್ ನೀರು ಕುಡಿದೆ. ಅಷ್ಟೊತ್ತರಲ್ಲಿ ನಮ್ಮ ದೋಸ್ತ ಬಿಲ್ ಪೇ ಮಾಡಕ್ಕೆ ಹೋದ. ನಿಂದು ತಾಯಿ ಗುಣ ತೀರೋದಿಲ್ಲ ಋಣ ನೀನು ನಮ್ಮ ಪಾಲಿಗೆ. ಅಲ್ಲಿಂದ ಹೊರಗಡೆ ಬಂದ್ವಿ. ಹೊರಗಡೆ ಬರೋಷ್ಟರಲ್ಲೇ ಚಂದ್ರನ ಜಾಡಿಗೆ ಸೂರ್ಯ ಬಂದು ನಿಂತಿದ್ದ. ಅಲ್ಲಿಂದ ನಮ್ಮ ಬಾಸ್ ದರ್ಶನ ತಗೊಂಡು ಮುಂದ್ಗಡೆ ಹೋಗಿ ಇವನಿಗೊಂದು ಚಾಯ್ಸ್ ಕುಡಿಸಿದ್ವಿ. ಕಿಸೆದಾಗ 5 ರೂಪಾಯಿ ಇಲ್ಲ ಅಂದ್ರೂ 2 ಲಕ್ಷ ರೂಪಾಯಿ ಗಾಡಿ ಮುಂದೆ ಬಂದು ಪೋಸ್ ಕೊಡಕತ್ತಿದ್ವಿ. ಅಲ್ಲಿಂದ ಸೀದಾ ಮುಂದೆ ಪಾನ್ ಶಾಪಿಗೆ ಬಂದ್ವಿ. ಆದರೆ ಪಾನ್ ತೊಗೊಳಕಲ್ಲ. ತಿರುಗಿ ಬೇಸರ ಬಂತು. ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋಣ ಅಂತ ಬಸ್ ಸ್ಟ್ಯಾಂಡ್ ಬಗಲಾಗೆ ಕುಂತ್ವಿ. ಅಷ್ಟತ್ರಲ್ಲೇ ಟೈಮ್ ಆಗಿತ್ತು. ಹುಡುಗಿಯರು ಬಂದಿರ್ತಾರೆ, ಬಾ ಮಗ ಹೋಗೋಣ ಅಂತ ಬಂದ್ವಿ. ಅಷ್ಟತ್ರಲ್ಲೇ ಹುಡುಗಿಯರನ್ನು ಬಂದಿದ್ರು. ಆದರೆ ನಮ್ಮ ಹುಡುಗಿ ಬಂದಿಲ್ಲ ಅಂತ ದಾರಿ ಕಾಯಕತ್ತಿದೆ. 1 ತಾಸು ಕಾಯ್ದೆ, 2 ತಾಸು ಕಾಯ್ದೆ, 3 ತಾಸು ಕಾಯ್ದೆ. ಆಮೇಲೆ ಗೊತ್ತಾಯ್ತು ನನ್ನ ಹುಡುಗಿನೇ ಇಲ್ಲ ಅಂತ. ಇರ್ಲಿ ಅಂತ ಸಮಾಧಾನ ಮಾಡ್ಕೊಂಡು ಕಾಲ್ ಮೇಲೆ ಕಾಲ್ ಹಾಕೊಂಡು ಒಬ್ರು ಫ್ರೀ ಫೈರ್, ಒಬ್ರು ಪಬ್ಜಿ ಆಡ್ಕೊಂಡು ಕುಂತೀವಿ. ನನಗೆ ಹುಚ್ಚ ಬಂದಿದ್ದು. ಹುಚ್ಚ ಹೋಗಕ್ಕೆ ಹೋಗಿದ್ದೆ. ನಮ್ಮ ದೋಸ್ತಿಗೆ ಸೀಟ್ ಹಿಡ್ಕಾರ ಅಂತ ಹೇಳಿದ್ದೆ. ಅದಕ್ಕೆ ಈ ಥರ ಸೀಟ್ ಹಿಡ್ಕೊಂಡು ಕುಂತಾನ. ಅಷ್ಟೊತ್ತಿಗೆ ಬಸ್ ಬಂತು. ಬಸ್ ಮೇಲೆ ಹಾಕೊಂತ ನಮ್ಮಲ್ಲಿ ರೋಡ್ ಕುಂತ ರೋಡಿನ ಮೇಲೆ ಬಸ್ ಹೊಂಟದ. ನಾನು ಬಸ್ಸೆಲ್ಲ ಆಕಾಶದಾಗ ಆರ್ತಾವ, ವಿಮಾನ ರೋಡಿನ ಮೇಲೆ ಓದ್ತಾವ ಅಂತ ಮಾಡಿದ್ದೆ. ಅಷ್ಟೇ.